श्रीराम समर्थ चिदंबर नमस्तेस्तु चिंतितार्थ प्रदायिने औदुंबर सदावास चिदंबर नमोस्तुते। सद्गुरु श्री चिदंबरेश्वर महाराज की जय। संत श्रेष्ठ दास राजा राम महाराज की जय। जय जय रघुवीर समर्थ। निजात्म बोध प्रकरण 8 सत्वशुद्ध सत्वगुण वर्णन संपुट 9 न पाहे त्याचे दोषगुण प्राणी मात्रासी दया पूर्ण सत्वबुद्धीचे हे लक्षण होय बंदी जन देव त्याचा। ನೋಡುವುದಿಲ್ಲ ಮನ ದೋಷಗುಣ ಪ್ರಾಣಿ ಮಾತ್ರಗಳಲ್ಲಿ ದಯಾ ಪೂರ್ಣ ಸತ್ವಬುದ್ಧಿಯದು ಇದೆ ಲಕ್ಷಣ ಬಂದಿ ಜನರಾಗುವರು ದೇವತೆಗಳು ಅವನಿಗೆ। ಸಾಮಾನ್ಯ ಜನರು ಅಥವಾ ರಜತಮ ಗುಣಗಳುಳ್ಳ ಜನರು ಇನ್ನೊಬ್ಬರ ದೋಷ ನೋಡುತ್ತಾರೆ। ಇದಕ್ಕೆ ಪ್ರತಿಯಾಗಿ ಸತ್ವಗುಣಿ ಮನುಷ್ಯನು ಇನ್ನೊಬ್ಬರ ದೋಷ ನೋಡುವುದಿಲ್ಲ। ಅವನು ಸಾಲಾಗಿ ಎಲ್ಲರ ಮೇಲೆ ದಯೆ ತೋರಿಸುತ್ತಾನೆ। ಈ ಅವನ ಗುಣದಿಂದಾಗಿ ದೇವತೆಗಳು ಅವನಿಗೆ ಬಂದಿಯಾಗುತ್ತಾರೆ। ಅಂದರೆ ದೇವತೆಗಳು ನಿತ್ಯ ಅವನ ಅಂತಃಕರಣದಲ್ಲಿ ವಾಸ ಮಾಡುತ್ತಾರೆ। ಜೈಸಾ ಜಳಾಮಾಜಿ ಬುಡತಾ ದಾನ ಬಳೆ ಓಢೋ ನೀ ಕಾಢಿತಾ ಆಪಣ ನ ಮಣೆ ಅಂತ್ಯಜಕಿ ಬ್ರಾಹ್ಮಣ ವಾಚವಾವಾ ಪ್ರಾಣ ಹಾಚಿ ಧರ್ಮ। ನೀರಿನಲ್ಲಿ ಮುಳುಗುತ್ತಿರುವವನನ್ನು ಬಲವಾಗಿ ಎಳೆದು ಹೊರಗೆ ತೆಗೆಯುವೆವು ಅವನನ್ನು ಅಂತ್ಯಜ ಅಥವಾ ಬ್ರಾಹ್ಮಣನೆಂದು ನೋಡುವುದಿಲ್ಲ ಅವನನ್ನು। ಪ್ರಾಣ ಉಳಿಸುವುದೊಂದೇ ಧರ್ಮವಾಗಿರುವುದು। ಸತ್ವಗುಣಿ ಮನುಷ್ಯನು ಯಾರಿಗಾದರೂ ಪರೋಪಕಾರ ಮಾಡುವಾಗ, ಉದಾಹರಣೆಗೆ ಯಾರಾದರೂ ನೀರಿನಲ್ಲಿ ಮುಳುಗುತ್ತಿದ್ದರೆ ಅವನು ಕ್ಷಣಾರ್ಧದಲ್ಲಿ ಹೋಗಿ ಅವನನ್ನು ಬದುಕಿಸುತ್ತಾನೆ। ಮುಳುಗುವವನು ಯಾವ ಜಾತಿಯವನು ಯಾವ ಧರ್ಮದವನು ಎಂಬ ವಿಚಾರವೇ ಅವನ ತಲೆಯಲ್ಲಿ ಬರುವುದಿಲ್ಲ। ಮುಳುಗುವವನನ್ನು ಮುಳುಗುಗೊಡಬಾರದೆಂಬುದೇ ಅವನ ಧರ್ಮವಾಗಿರುತ್ತದೆ। ಯಾರು ಸಂಕಟದಲ್ಲಿರುವರೋ ಅವರಿಗೆ ಸಹಾಯ ಮಾಡುವುದನ್ನೇ ಅವನು ತಿಳಿದಿರುತ್ತಾನೆ। ತಯಾಪರಿ ಪುಳಿಲಾಸಿ ಸುಖ ಚಿದ್ಯಾವೇ ಇಚ್ಛಾ ಐಸಿ ನ ಕರಿ ಮನೋಭಂಗ ಕೋಣಾಸಿ ನಮ್ರತಾ ವಾಚೇಸಿ ಬೋಲಣೆ। ಅದರಂತೆ ಮುಂದಿನವರಿಗೆ ಸುಖ ಕೊಡಬೇಕೆಂಬುದೇ ಇಚ್ಛೆ ಅವನಿಗೆ। ಯಾರದು ಮನೋಭಂಗ ಮಾಡಬಾರದೆನಿಸುವುದವನಿಗೆ ನಮ್ರವಾದ ಮಾತುಗಳನ್ನೇ ಆಡುವನು। ಸತ್ವಗುಣಿ ಮನುಷ್ಯನದು ಒಂದೇ ಒಂದು ಇಚ್ಛೆ, ಏನೆಂದರೆ ಎದುರಿಗೆ ಇರುವ ಕಷ್ಟಕ್ಕೀಡಾದ ದುಃಖಕ್ಕೀಡಾದ ಮನುಷ್ಯರಿಗೆ ಸಹಾಯ ಮಾಡಿ ಅವರನ್ನು ಸುಖಿಗೊಳಿಸಬೇಕು। ಇವನು ಯಾರ ಮನಸ್ಸನ್ನೂ ನೋಯಿಸುವುದಿಲ್ಲ, ವಾಣಿಯಲ್ಲಿ ನಮ್ರತೆ ಇರುತ್ತದೆ। ಇದನ್ನೇ ಕುರಿತು ಶ್ರೀ ಸಮರ್ಥರು ಅನ್ನುವುದೇನೆಂದರೆ ಜಗಾಮಧ್ಯೆ ಜಗಮಿತ್ರ ಜಿಹ್ವೆ ಪಾಶಿಯಾಹೇ ಸೂತ್ರ। ಜಗತ್ತಿನಲ್ಲಿ ಜಗಮಿತ್ರನಾಗಲು ನಾಲಿಗೆ ಹತ್ತಿರವಿರುತ್ತದೆ, ಅದರ ಸೂತ್ರವು। ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜಯ। ಸಂತ ಶ್ರೇಷ್ಠ ದಾಸ ರಾಜಾರಾಮ ಮಹಾರಾಜ ಕೀ ಜಯ। ಜಯ ಜಯ ರಘುವೀರ ಸಮರ್ಥ। ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ। Mm-hmm.